नमस्कार वीक्षकरे आस्टर आर्वि हास्पिटल अर्पिसुव हेल्थ फाइल विशेष कार्यक्रम के स्वागत नानु काव्य वीक्षक इवती कार्यक्रम कोरोना कुटुंबव ये रक्षण मोबाइल याकंद्रे दिने दिने कोरोना हेच्चाता है पॉजिटिव संख्य महास्फोटवे संभवस्ती है निम्म कुटुंबव ये रक्षण मोबाइल गर्भिणीयर यावेल रीति केर तक यावेल रीति मुन्नेच्चरिक क्रम कैगर बेहतर नम जो आस्टर आर्वि हास्पिटल वत डॉक्टर सुनील ईश्वर बनी मोदी कार्यक्रम के स्वागत हेलो डॉक्टर कार्यक्रम के स्वागत जो डॉक्टर शिवानी कार्यक्रम भाग हेलो डॉक्टर कार्यक्रम के स्वागत ओके डॉक्टर मोदलने इतचना दिन बलू कोरोना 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 हास्पिटल हमोदू भय पड़ा पर्स्थित बंद प्रतियो केर तक विषय आगोगे इन कोविड 19 सोंकते गर्भिणीयर ये रीति मुनचरक क्रम कौ यी केर तक करोना एल्लार्गू एफेक्ट आगिदे यावदे जाति मत भेद आता देनिल्ल इदक्के एज अन्नोदु एनिल्ल सो हेण्णगागबहुदु गंडगागबहुदु सो प्रेग्नेंसी अल्ली तुंबाने इंपार्टेंट प्रेग्नेंसी याकंद्रे ताई मगु इब्रु इन्वॉल्व आगिर्तारे सो याव रीतिली एल्लार्गू मध्यदिंद हेळ्ता बर्ता इदीवि एनेल्ल क्रमगळु तगोंड्रे करोना हरडल्ल अंत अदे तर गर्भिणी स्त्री रीत पाल हेंगे सोशल डिस्टेंसिंग यार जो मतडो भेटी आगे अटलीस्ट आर अडी मीटर डिस्टेंस मेंटेन जास्ती मन आचे हम जन संधिस अदलाबार्तु मत यू एनी टाइम मन आचे हाला मन इतर बेरे यारू बार मने के एनी टाइम मास्क हाकंडे जो मतडोदा संधिस याकंद्रे मास्क N95 आगे मन तयारो मास्कलू हाकबू मत इले आचे हम ऐन सानिटैजर अंतरी अद्वन क्यारी मू ऐन मुटद्व याद पदार्थन एक्कू अटीस्ट सानिटैजर हाकु स्वल्प कई तक मने बंद तक अटीस्ट वो 20 सेकेंड सोपिंद कई तोली सो ईर रीत मुंजाग्रते वहसक्रे करोना बर तुम कड़म याकंद्रे गे करोना हरडो ड्रॉपलेट्स अंदर यूशली सीन के अदरल उंटो ड्रॉपलेट्स बरते यार तुम्बा क्लोज आगे आर नहीं एफेक्ट आगे संधिसदा अब आगो चांस जास्ती मत निम्बू स्वल्पन करोना तर यू सिमटम्स गोत अरे गंटल कड़ गंटल नो के नगड़ी ज्वर आर ऐन वैद्यर हर सलहे पड़े अद्क सूक्त ट्रीटमेंट इला टेस्ट मास्कु तोर्सको तुम उचित ओके डॉक्टर शिवानी डॉक्टर हेल्ता सोशल डिस्टेंस ना मेंटेन गर्भिणी स्त्रीयरु मास्क हाकोबेकु इन्नु कोविड 19 सोंकिगे कारण गर्भधारणे आरैकेयल्ली यावेल्ल रीति बदलावणेगळन्न माड्कोबेकागुत्ते याकंद्रे इदु तुंबा मुख्यवादद्दु हागागि इवाग नार्मल आगि प्रेग्नेंसी अल्ली तिंगळु तिंगळु चेकअप गे बरबेकु एळने तिंगळु तंक तिंगळु तिंगळु बरबेकु अदाद्मेले एरडु वारक्के ओंदसल चेकअप बरबेकागुत्ते नार्मल आगि बट ई तर बंद्रे एनादरु तोंद्रे इद्रे बेग गोत्तागुत्ते बट ई कोविड सिचुएशन अल्ली हॉस्पिटल विजिट्स बेकाद्रे मात्र बरबेकु सो इवाग इन्नोंदु न्यू आप्शन गुड आप्शन पेशेंट्स गळ एनु अंतंद्रे टेली कन्सल्टेशन मत्ते वीडियो कन्सल्टेशन अंत हेळ्तीवि ई तर इद्दाग नीवु डाक्टर जोते फोन अल्ली मत्ते थ्रू वीडियो मतडबू मतडकोत्र डिस्कस मेले बेकाद्रे मात्र हॉस्पिटल बंद्रे बेटर निम हॉस्पिटल विजिट्स कमी आगते मामूली प्रेग्नेंसी अटलीस्ट 10-12 सति बरबेकागुत्ते बट डिस्कस विजिट्स कमी माडबहुदु अटलीस्ट 5-6 विजिट्स चेकअप हॉस्पिटल बरोदु कमी माड्कोबेकु इन्नोंदु नम्म आस्टर आर्वि हॉस्पिटल अल्ली जनरल पब्लिक इंद प्रेग्नेंसी अवर्न सेपरेट चेकअप कोस्कर आस्टर क्लिनिक अंत सेपरेट आगे सो इल बंद्रे जनरल पब्लिक जो मिक्स आगल बरी वुमेन मत्ते प्रेग्नेंसी और तोंदरे अल्ली अपॉइंटमेंट तगोंड बंद्रे अपॉइंटमेंट तगोंड बंद्रे सोशल डिस्टेंसिंग मेंटेन माड्बहुदु प्लस बेरे कोविड पेशेंट्स जो मिक्स आगल सो दिस इज इदु तुम्बाने इंपॉर्टेंट
ಓಕೆ ಡಾಕ್ಟರ್ ಇನ್ನು ನೀವು ಈಗಾಗಲೇ ಹೇಳ್ತಾ ಇದ್ರಿ ಗರ್ಭಿಣಿ ಯಾವೆಲ್ಲ ರೀತಿ ಕೇರ್ ತಗೋಬೇಕಂತ ಇನ್ನು ಈಗಾಗಲೇ ಪ್ರೆಗ್ನೆನ್ಸಿ ವುಮೆನ್ಗೆ ಕೋವಿಡ್ 19 ಪಾಸಿಟಿವ್ ಬಂದಿದೆ ಆಗ ಅವರು ಯಾವೆಲ್ಲ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಈಗ ನಾನು ಹೇಳಿದಂಗೆ ಯಾರನಾದರೂ ಈ ಸೋಂಕು ಎಫೆಕ್ಟ್ ಆಗಬಹುದು ಹೌದು ನಮಗೆ ಈಗ ಹೇಳಬೇಕಂದ್ರೇನೆ ಈ ವಾರದಲ್ಲಿ ನಮಗೆ ಎರಡು ಗರ್ಭಿಣಿ ಸ್ತ್ರೀಗೆ ನಾವು ಇನ್ನು ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಅವರದ ಸೋಂಕು ಆಗಿದೆ ಒಂದು ಆಗಲೇ ಮುಂಜೆ ಆಗಿರುತ್ತೆ ಹೇಳಿದಾಗ ಅವರು ಕೆಲವು ಜೀವನ ಶೈಲಿಯಲ್ಲಿ ಬದಲಾವಣೆ ಅವರ ಆಹಾರ ಏನು ಸೇವಿಸುತ್ತಾರೆ ಯಾಕಂದ್ರೆ ಗರ್ಭಿಣಿ ಅವಸ್ಥೆಯಲ್ಲಿ ಆಲ್ರೆಡಿ ಮೊದಲೇ ಹೇಳಿರ್ತೀವಿ ಯಾವ ಯಾವ ತರ ಏನೆಲ್ಲ ತಿನ್ನಬೇಕು ತರಕಾರಿ ಸೊಪ್ಪು ತರಕಾರಿ ಜಾಸ್ತಿ ತಿನ್ನಬೇಕು ಎಣ್ಣೆ ಪದಾರ್ಥ ಖಾರ ಪದಾರ್ಥ ಜಾಸ್ತಿ ತಿನ್ನಬಾರ್ದು ಆಚೆ ಜಾಸ್ತಿ ತಿನ್ನಬಾರ್ದು ಫ್ರೂಟ್ಸ್ ಯೂಶುವಲಿ ಅಂತಾರೆ ಹಣ್ಣುಗಳು ಅಂತಾರೆ ಆಪಲ್ ಮತ್ತೆ ಆರೆಂಜ್ ಅದೆಲ್ಲ ತಿಂದಾಗ ಸ್ವಲ್ಪ ಇಮ್ಯುನಿಟಿ ಲೆವೆಲ್ ಬೆಳೆಯುತ್ತೆ ಸೊ ಆಚೆ ಪದಾರ್ಥ ಜಾಸ್ತಿ ತಿಂದು ಪ್ರೊಸೆಸ್ಡ್ ಫುಡ್ ಜಾಸ್ತಿ ತಿಂದಾಗ ಸ್ವಲ್ಪ ಇಮ್ಯುನಿಟಿ ಲೆವೆಲ್ ಕಡಿಮೆ ಆಗೋದು ಮತ್ತೆ ಕೆಮ್ಮು ಜ್ವರ ಇಲ್ಲ ಬೇರೆ ತರ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ ಸೊ ನೀರು ತುಂಬಾ ಮುಖ್ಯವಾಗಿದ್ದು ಹೈಡ್ರೇಷನ್ ಅಟ್ ಲೀಸ್ಟ್ 2-3 ಲೀಟರ್ಸ್ ಲಿಕ್ವಿಡ್ ಕುಡಿಬೇಕು ಈಗ ಮಳೆಗಾಲ ಇರೋ ಕಾರಣ ಸ್ವಲ್ಪ ಜಾಸ್ತಿ ಸ್ವೆಟ್ ಆಗಲ್ಲ ಬಿಸಿಲಿಲ್ಲ ಸೊ ಅದಕ್ಕೆ ಒಂದು 2-3 ಲೀಟರ್ಸ್ ಅಟ್ ಲೀಸ್ಟ್ ಲಿಕ್ವಿಡ್ಸ್ ನೀರೇ ಕುಡಿಬೇಕಂತ ಏನಿಲ್ಲ ನೀರು ಕುಡಿಬಹುದು ಜ್ಯೂಸ್ ಕುಡಿಬಹುದು ಎಳ್ನೀರು ಕುಡಿಬಹುದು ಅದೆಲ್ಲ ಕುಡಿಬೋದು ಮತ್ತೆ ನೀವು ಹೇಳ್ದಂಗೆ ಈಗ ಪ್ರೆಗ್ನೆನ್ಸಿ ಅವಸ್ಥೆಯಲ್ಲಿ ಏನಾದರೂ ಅವ್ರಿಗೆ ಸೋಂಕು ತಗೊಳಿದ್ರೆ ಏನು ಅಂತ ನಮ್ಗೆ ಆಲ್ರೆಡಿ ಗೊತ್ತಿರೋ ರೀತಿಯಲ್ಲಿ ಎಲ್ಲರಿಗೂ ಸಿಂಪ್ಟಮ್ಸ್ ಬರಲ್ಲ ಕೆಲವರು ಎಸಿಂಪ್ಟಮ್ಯಾಟಿಕ್ ಆಗಿರ್ತಾರೆ ಕೆಲವ್ರಿಗೆ ಸಿಂಪ್ಟಮ್ ಆಗಿರುತ್ತೆ ಒಂದು 100 ಜನಕ್ಕೆ ಏನಾದರೂ ಎಫೆಕ್ಟ್ ಆದರೆ ಒಂದು ಏನಂದ್ರೆ ಒಂದು 10-15 ಜನಕ್ಕೆ ಸ್ವಲ್ಪ ಸಿಂಪ್ಟಮ್ಸ್ ಕಾಣಿಸ್ಕೊಳತ್ತೆ ಅದು ಜ್ವರ ಇರ್ಬೋದು ಕೆಮ್ಮು ಇರ್ಬೋದು ಬಟ್ ಈ 10-15 ಜನದಲ್ಲೂ ಕೆಲವರಿಗೆ ಇದೇಂತಾರೆ ಆಕ್ಸಿಜನ್ ಸ್ಯಾಚುರೇಷನ್ ಲೆವೆಲ್ಸ್ ಕಡಿಮೆ ಆಗೋ ಚಾನ್ಸ್ ಇರುತ್ತೆ ಅವ್ರಿಗೆ ನಿಮೋನಿಯಾ ಆಗೋ ಚಾನ್ಸ್ ಇರುತ್ತೆ ಈಗ ಎ ಸಿಂಪ್ಟಮ್ಯಾಟಿಕ್ ಅಂತ ಬಂದಾಗ ಅವ್ರನ್ನ ನಾವು ಆಗಲೇ ಹೇಳ್ದಂಗೆ ಸ್ವಲ್ಪ ಇದು ಆಹಾರ ಅಲ್ಲೆಲ್ಲ ಬದಲಾವಣೆ ಮಾಡಿ ಯೂಶುವಲಿ ಅವ್ರಿಗೆ ವಿಟಮಿನ್ ಸಿ ಟ್ಯಾಬ್ಲೆಟು ಜಿಂಕ್ ಟ್ಯಾಬ್ಲೆಟು ಮತ್ತೆ ಅಜಿಥ್ರೋಮೈಸಿನ್ ಅಂತ ಟ್ಯಾಬ್ಲೆಟ್ ಇದೆ ಆ ಥರ ಟ್ಯಾಬ್ಲೆಟ್ಸ್ ಎಲ್ಲ ಯೂಶುವಲಿ ಯಾರು ಎಲ್ಲರಿಗೂ ಕೊರೋನಾ ಬಂದವ್ರಿಗೆ ಹೆಂಗೆ ಕೊಡ್ತೀವಿ ಅದೇ ಥರ ಗರ್ಭಿಣಿ ಸ್ತ್ರೀಯವ್ರಿಗೂ ಆ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಮನೆಯಲ್ಲೇ ಆರೈಕೆ ಮಾಡ್ಬೋದು ಆದರೆ ಮನೆಯಲ್ಲೇ ಆರೈಕೆ ಮಾಡೋ ಟೈಮಲ್ಲಿ ಕ್ವಾರಂಟೈನ್ ಅಂತೀವಿ ಅಂದರೆ ಅವರು ಒಂದೇ ರೂಮಲ್ಲಿ ಇರಬೇಕು ಓಕೆ ಅವರು ಒಂದೇ ಟಾಯ್ಲೆಟ್ ಯೂಸ್ ಮಾಡಬೇಕು ಬೇರೆಯವ್ರ ಜೊತೆ ಜನಸಂಪರ್ಕ ಬರಬಾರ್ದು ಆ ಥರ ಎಲ್ಲ ಫಾಲೋ ಮಾಡಬೇಕಾಗತ್ತೆ ಇದು ಏನಾಗತ್ತೆ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಆಲ್ರೆಡಿ ಮಾನಸಿಕ ಒತ್ತಡ ತುಂಬ ಇರುತ್ತೆ ಸೊ ಹಿಂಗೆ ಕ್ವಾರಂಟೈನ್ ಮಾಡಬೇಕಂದ್ರೆ ಅವ್ರಿಗೆ ಅದು ಸ್ವಲ್ಪ ಜಾಸ್ತಿ ಏನಂತಾರೆ ಟೆನ್ಷನ್ ಪ್ರೆಷರ್ ಇರೋ ಚಾನ್ಸ್ ಇರುತ್ತೆ ಆವಾಗ ನಾನು ಹೇಳ್ದೆ ಆಗಲೇ ಒಳ್ಳೆ ಒಳ್ಳೆ ಬುಕ್ಸ್ ಓದೋದು ಇಲ್ಲ ಒಳ್ಳೆ ಸೀರಿಯಲ್ಸ್ ನೋಡೋದು ಇಲ್ಲ ಹಾಡುಗಳು ಕೇಳೋದು ಬೇರೆ ಏನಾದರೂ ಸಣ್ಣ ಪುಟ್ಟ ಹಾಬೀಸ್ ಬೆಳೆಸ್ಕೊಂಡು ಕೇರ್ ಮಾಡ್ಕೊಳ್ಳೋದು ವಾಸಿ ಸಿಂಪ್ಟಮ್ಯಾಟಿಕ್ ಆದಾಗ ಎಲ್ಲರನ್ನೂ ಅಡ್ಮಿಟ್ ಮಾಡಲ್ಲ ಕೆಲವರು ಅದೇ ಹೇಳ್ದಂಗೆ ಆಕ್ಸಿಜನ್ ಸ್ಯಾಚುರೇಷನ್ ಏನಾದರೂ ಕಡಿಮೆ ಆದರೆ ಅಡ್ಮಿಟ್ ಮಾಡಬೇಕಾಗಿ ಬರುತ್ತೆ ಅವ್ರಿಗೂ ಯೂಶುವಲ್ ಅದೇ ಟ್ರೀಟ್ಮೆಂಟು ಯಾವ ಥರ ನಾರ್ಮಲ್ ಕರೋನಾ ಅವರು ಹೆಂಗೆ ಟ್ರೀಟ್ಮೆಂಟ್ ಕೊಡ್ತೀವೋ ಅದೇ ಥರ ಇವ್ರಿಗೆ ಟ್ರೀಟ್ಮೆಂಟ್ ಇರುತ್ತೆ ಬಟ್ ಏನಂದರೆ ಗರ್ಭಿಣಿಯವರಲ್ಲಿ ಸ್ವಲ್ಪ ಇಮ್ಯುನಿಟಿ ಲೆವೆಲ್ ಕಡಿಮೆ ಇರೋ ಕಾರಣ ಈ ರೋಗ ನಿವಾರಣೆ ಇದು ಶಕ್ತಿ ಸ್ವಲ್ಪ ಕಡಿಮೆ ಇರುತ್ತೆ ಸೊ ಅದಕ್ಕೆ ಅವ್ರದ್ದು ತುಂಬಾ ಜಾಸ್ತಿ ಕೇರ್ ತೊಗೊಳ್ಬೇಕಾಗಿ ಬರುತ್ತೆ ಹಾಸ್ಪಿಟ್ಲಲ್ಲಿ ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ತುಂಬ ಜಾಸ್ತಿ ಜ್ವರ ತುಂಬ ಜಾಸ್ತಿ ಏನಂತಾರೆ ಆಕ್ಸಿಜನ್ ಸ್ಯಾಚುರೇಷನ್ ಏನಾದರೂ ಕಡಿಮೆ ಆದರೆ ಮಗುಗೆ ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ ಸೊ ಆ ರೀತಿ ಆಗದೇ ಇರೋ ಥರನೇ ನಾವು ಹೇಳ್ದಂಗೆ ಮುಂಜಾಗ್ರತೆಯಾಗಿ ವಹಿಸ್ಕೊಂಡು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಇದೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ನಾವು ಆರೈಕೆ ಮಾಡ್ಬೋದು ಓಕೆ ಡಾಕ್ಟರ್ ಈಗಾಗಲೇ ನೀವು ಮಾತನಾಡ್ತಾ ಇದ್ರಿ ಆಸ್ಟರ್ ಆರ್ ವಿ ಹಾಸ್ಪಿಟಲ್ ಅಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಕೋವಿಡ್-19 ಪಾಸಿಟಿವ್ ಬಂದಿರೋರಿಗೆ ಟ್ರೀಟ್ಮೆಂಟ್ ಮಾಡ್ತಿದೀವಿ ಅಂತ ಯಾವ ರೀತಿಯಾದಂತಹ ಚಿಕಿತ್ಸೆ ನೀಡ್ತಿದ್ದೀರಾ ಅವರಿಗೆ ಓಕೆ ಈಗ ಏನಾಗಿ ಆಗಲೇ ನೀವು ಹೇಳ್ದಂಗೆ ಹಾಸ್ಪಿಟಲ್ಗೂ ಬರೋಕ್ಕೆ ಜನ ಎದುರ್ಕೊಳ್ತಾ ಇದ್ದಾರೆ ತುಂಬಾನೇ ಭಯ ಇದೆ ನಾವು ಹಾಸ್ಪಿಟಲ್ಗೆ ಹೋದ್ರೆ ಮೋಸ್ಟ್ಲಿ ಯಾರಿಗೋ ಬಂದ್ಬಿಡುತ್ತೆ ನಮ್ದು ಆಸ್ಟ್ರೋ ಆರ್ ವಿ ಹಾಸ್ಪಿಟಲ್ ಇದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ನಾವು ಬೇರೆ ಒಂದು ಯಾವುದೋ ಕೋವಿಡ್ ಪಾಸಿಟಿವ್ ಪೇಷಂಟಿಂದ ಬೇರೆ ಜನಕ್ಕೆ ಇಲ್ಲ ಸಾಮಾನ್ಯ ಜನಗಳಿಗೆ ಹರಡದೇ ಇರೋ ಥರ ಬೇರೆ ಝೋನ್ಸ್ ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಹಾಸ್ಪಿಟಲ್ನ ಒಂದು 3 ಝೋನ್ಸಲ್ಲಿ ಡಿವೈಡ್ ಮಾಡ್ಕೊಂಡಿದ್ದೀವಿ ಒಂದು ಏನಂದರೆ ಒಂದು ನಾರ್ಮಲ್ ಯಾರಾದರೂ ಕೋವಿಡ್ ಟೆಸ್ಟ್ ಮಾಡಿ ಅವ್ರಿಗೇನು ಕೋವಿಡ್ ಸರಿ ಹಾಸ್ಪಿಟಲ್ ಬರೋಕ್ಕೆ ಮುಂಚೆನೇ ಒಂದು ಫ್ಲೂ ಕ್ಲಿನಿಕ್ ಅಂತಿದೆ ಅಲ್ಲಿ ಅವ್ರದ್ದು ಫಸ್ಟ್ ಏನಂತಾರೆ ಏನಾದರೂ ಕಾಯಿಲೆ ಇದೆಯಾ ಕೆಮ್ಮು ಜ್ವರ ಆ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಫಸ್ಟ್ ವಿಚಾರಣೆ ಮಾಡ್ತೀವಿ ಆ ಥರ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಕೋವಿಡ್ ಟೆಸ್ಟ್ ಮಾಡ್ತೀವಿ ಕೋವಿಡ್ ಟೆಸ್ಟ್ ನೆಗೆಟಿವ್ ಬಂದಾಗ ಅವ್ರನ್ನ ನಾರ್ಮಲ್ ವಾರ್ಡ್ಗೆ ಅಡ್ಮಿಟ್ ಮಾಡ್ತೀವಿ ಇನ್ನೊಂದು ಕೋವಿಡ್ ಟೆಸ್ಟ್ ಮಾಡಿ ಏನಾದರೂ ಪಾಸಿಟಿವ್ ಬಂತಂದರೆ ಅವ್ರು ಬೇರೆ ಹಾಸ್ಪಿಟಲ್ ಕಳಿಸ್ಲಿಕ್ಕಾಗಲ್ಲ ಇಲ್ಲಿ ರೆಫರ್ ಮಾಡೋದು ಅಲ್ಲಿ ರೆಫರ್ ಮಾಡೋದು ಆ ಥರ ಏನು ಮಾಡಲ್ಲ ನಮ್ಮದೇ ಬೇರೆ ಕೋವಿಡ್ ಅಂತಾರೆ ಫ್ಲೋರ್ ಅಂತಿದೆ ಸೊ ಕೋವಿಡ್ ವಾರ್ಡಲ್ಲಿ ಅಡ್ಮಿಟ್ ಮಾಡ್ತೀವಿ ಆ ಕೋವಿಡ್ ವಾರ್ಡ್ಗೆ ಎಂಟ್ರೆನ್ಸೇ ಬೇರೆ ಲಿಫ್ಟೇ ಬೇರೆ ಅಲ್ಲಿ ಸಿಸ್ಟರ್ಸೇ ಬೇರೆ ಅಲ್ಲಿ ಡಾಕ್ಟರ್ಸೇ ಬೇರೆ ಪ್ಲಸ್ ನಮ್ದು ಏನಾದರೂ ಸ್ತ್ರೀ ರೋಗ ಅಂದರೆ ಗರ್ಭಿಣಿ ಏನಾದರೂ ಅಡ್ಮಿಟ್ ಆದಾಗ ನಮ್ಮದೇ ಒಬ್ಬರು ಡಾಕ್ಟ್ರು ಅಲ್ಲಿ ರೆಗ್ಯುಲರ್ಲಾಗಿ ಒಂದು ಸತಿ ವಿಸಿಟ್ ಕೊಡ್ತಾರೆ ಅದಾದಮೇಲೂ ಮಧ್ಯೆ ಮಧ್ಯದಲ್ಲಿ ನಾವು ವಿಡಿಯೋ ಕನ್ಸಲ್ಟೇಷನ್ ಅಂತ ಮಾಡ್ತೀವಿ ಓಕೆ ಯಾಕಂದರೆ ಮಧ್ಯದಲ್ಲಿ ಏನಾದರೂ ಅವ್ರಿಗೆ ತೊಂದರೆ ಉಂಟಾದರೆ ಎಲ್ಲ ಪ್ರಾಬ್ಲಮ್ ಆದರೂ
ಏನೇ ಅವರಿಗೆ ಏನು ಡೌಟ್ಸ್ ಇದ್ರೆ ಕೇಳಬೇಕಂದಾಗ ನಾವು ವಿಡಿಯೋ ಕನ್ಸಲ್ಟೇಷನ್ ಮಾಡ್ಕೊಳ್ತೀವಿ ಅವರತ್ರ ಮತ್ತೆ ಇವರಿಗೆ ಡೆಲಿವರಿ ಕೊರೋನಾ ಪಾಸಿಟಿವ್ ಆಗಿರೋರಿಗೆ ಡೆಲಿವರಿ ಮಾಡೋಕ್ಕೆ ನಮ್ದು ಸಪ್ರೇಟ್ ಆಗಿ ಲೇಬರು ಇದೆ ಮತ್ತೆ ಸಪ್ರೇಟ್ ಆಗಿ ಆಪರೇಷನ್ ಥಿಯೇಟರ್ ಇರುತ್ತೆ ಯಾಕಂದರೆ ಅಲ್ಲಿ ಬರೋ ಪೇಷಂಟ್ಗೂ ಮತ್ತೆ ಕೊರೋನಾ ಇಲ್ಲದೇ ಇರೋ ಪೇಷಂಟ್ನ ಮಿಕ್ಸ್ ಮಾಡಲಿಕ್ಕಾಗಲ್ಲ ಸೊ ಅದಕ್ಕೆ ಸಪ್ರೇಟ್ ಆಗಿ ಆ ಬೇಸ್ಮೆಂಟಲ್ಲಿ ನಾವು ಒಂದು ಸಪ್ರೇಟ್ ಓಟಿ ಮತ್ತೆ ರಿಕವರಿ ಐ ಸಿ ಯು ಎಲ್ಲ ಮಾಡ್ಕೊಂಡಿದ್ವಿ ದೆನ್ ಈ ಮಧ್ಯದಲ್ಲಿ ಸಪೋಸ್ ಎಮರ್ಜೆನ್ಸಿಲಿ ಯಾರಾದರೂ ಬರ್ತಾರೆ ಸೊ ಅವ್ರಿಗೆ ನಮ್ಮ ಕೊರೋನಾ ಇಮಿಡಿಯೇಟ್ಲಿ ರಿಪೋರ್ಟ್ ಸಿಕ್ಕಲ್ಲ ಇದು ರ್ಯಾಪಿಡ್ ಆ್ಯಂಟಿಜನ್ ಮಾಡ್ತೀವಿ ರ್ಯಾಪಿಡ್ ಆ್ಯಂಟಿಜನ್ ಅಷ್ಟೊಂದು ಎಂತಾರೆ 100% ಡಯಾಗ್ನೋಸ್ಟಿಕ್ ಅಲ್ಲ ಆರ್ ಟಿ ಪಿ ಸಿ ಆರ್ ಇಲ್ಲ ಅಂದರೆ ನಾವು ಜೀನ್ ಎಕ್ಸ್ಪೋರ್ಟ್ ಮಾಡಬೇಕಾಗತ್ತೆ ಸೊ ಅದು ಬರೋದು ಸ್ವಲ್ಪ ರಿಪೋರ್ಟ್ ಲೇಟ್ ಆಗುತ್ತೆ ಸೊ ಆ ಟೈಮಲ್ಲಿ ಪೇಷಂಟ್ನ ಆಚೆ ಕಳಿಸ್ಬಿಡೋದು ಇಲ್ಲ ರೆಫರ್ ಮಾಡಲಿಕ್ಕಾಗಲ್ಲ ಸೊ ಅದನ್ನು ಅವ್ರನ್ನ ನಾವು ಕೋವಿಡ್ ಸಸ್ಪೆಕ್ಟ್ ಇಲ್ಲ ಎಂತಾರೆ ರಿಪೋರ್ಟ್ಸ್ ಅವೈಟೆಡ್ ಅಂದ್ಬಿಟ್ಟು ಇನ್ನೊಂದು ಸಪ್ರೇಟ್ ಫ್ಲೋರ್ ಮಾಡ್ಕೊಂಡು ಅಲ್ಲಿ ಅಡ್ಮಿಟ್ ಮಾಡ್ತೀವಿ ಸೊ ಈಗ ಏನಂದರೆ ಚಿಕಿತ್ಸೆ ಈಗ ಏನಾದರೂ ಅವರು ಡೆಲಿವರಿ ಪೇನ್ ಅಂತ ಬಂದರೆ ಡೆಲಿವರಿ ಪೇನ್ ಅಂತ ಬಂದರೆ ನಾವು ಹೇಳ್ದಂಗೆ ಅಲ್ಲಿ ಡಿಫ್ರೆಂಟ್ ಝೋನ್ಸ್ ಇದೆ ಸೊ ಕರೋನಾ ಪಾಸಿಟಿವ್ ಅಂತ ಏನಾದರೂ ಬಂದಿದೆ ಅಂದರೆ ಸಪ್ರೇಟ್ ಆಗಿ ಕರೋನಾ ಲೇಬರ್ ರೂಮ್ ಕರ್ಕೊಂಡೋಗಿ ನಾರ್ಮಲ್ ಡೆಲಿವರಿನೂ ಟ್ರೈ ಮಾಡ್ತೀವಿ ಈಗ ಕೆಲವ್ರಿಗೆ ಏನಂತೆ ಹಲವಾರು ಕಾರಣದಿಂದ ಅವ್ರಿಗೆ ಬೇಗ ಡೆಲಿವರಿ ಮಾಡಬೇಕಾಗಿ ಬರುತ್ತೆ ಅಂದ್ಕೊಂಡೆ ಬಿ ಪಿ ತುಂಬ ಜಾಸ್ತಿ ಆಯಿತು ಶುಗರ್ ಜಾಸ್ತಿ ಆಗೋಗಿದೆ ಇಲ್ಲ ಅವ್ರದ್ದು ಮಗು ಸರಿಯಾಗಿ ಬೆಳವಣಿಗೆ ಬರ್ತಿಲ್ಲ ಇಲ್ಲ ಮಗುದು ಉಸಿರಾಟ ತೊಂದರೆ ಏನಾದರೂ ಆ ಥರ ಇದ್ದಾಗ ಕೆಲವು ಟೈಮ್ ನಮಗೆ ಎಮರ್ಜೆನ್ಸಿಯಾಗಿ ಸಿಸೇರಿಯನ್ ಮಾಡಲಿಕ್ಕಾಗಿ ಬರ್ಬೋದು ಸೊ ಆ ಸಿಚುವೇಶನಲ್ಲಿ ಸಪ್ರೇಟಾಗಿ ನಾವು ಕೋವಿಡ್ ಓಟಿಲಿ ಕರ್ಕೊಂಡೋಗಿ ಆಪರೇಷನ್ ಮಾಡ್ತೀವಿ ಬೇರೆ ಏನೂ ಸಿಚುವೇಶನ್ ಇಲ್ಲ ಬರೀ ಶ್ವಾಸಕೋಶ ಪ್ರಾಬ್ಲಮ್ ಇದೆ ಬ್ರೀದಿಂಗ್ ಡಿಫಿಕಲ್ಟಿ ಇದೆ ಅಂತ ಹೇಳಿದಾಗ ನಮ್ಮ ಸಪ್ರೇಟ್ ಟೀಮ್ ಇದೆ ಒಂದು ಪಲ್ಮನಾಲಜಿ ಟೀಮ್ ಅಂತ ಇದೆ ಐ ಸಿ ಯು ಟೀಮ್ ಅಂತ ಇದೆ ಫಿಸಿಷಿಯನ್ಸ್ ಅಂತ ಇದ್ದಾರೆ ನಾವಿದ್ದೀವಿ ಇವರೆಲ್ಲ ನಾವೆಲ್ಲ ಸೇರಿಕೊಂಡು ಇವ್ರಿಗೇನು ಸೂಕ್ತವಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಇವ್ರದ್ದು ಮತ್ತು ಈ ಮಗುಗೆ ಎಂತಾರೆ ಒಳ್ಳೆ ಅಡ್ವಾಂಟೇಜ್ ಸಿಕ್ಕತ್ತೆ ಅಂತ ಆ ಥರ ಡಿಸೈಡ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತೀವಿ ಬಟ್ ಯಾವುದೇ ಕರೋನಾ ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ ಅಡ್ಮಿಟ್ ಮಾಡ್ತೀವಿ ಕರೋನಾ ಪಾಸಿಟಿವ್ ಇರೋರಿಗೆ ಯೂಶ್ವಲಿ ಒಂದು 5 ದಿನ ಅಟ್ಲೀಸ್ಟ್ ಅಡ್ಮಿಟ್ ಮಾಡಿ ಅವ್ರದ್ದೆಲ್ಲ ಏನು ಪ್ರಾಬ್ಲಮ್ಸ್ ಇದೆ ಅದನ್ನ ಕ್ಲಿಯರ್ ಮಾಡಿ ಅವ್ರಿಗೆ ಡಿಸ್ಚಾರ್ಜ್ ಮಾಡ್ಕೊಳ್ಬೇಕಿದ್ರೆ ಇಲ್ಲ ಆ ಟೈಮಲ್ಲಿ ಡೆಲಿವರಿ ಮಾಡಬೇಕಂದ್ರೆ ಡೆಲಿವರಿನೂ ನಾರ್ಮಲ್ ಆಗಲ್ಲ ಅಂತೇನಿಲ್ಲ ಕರೋನಾ ಪಾಸಿಟಿವ್ ಇದ್ರೂ ನಾರ್ಮಲ್ ಟ್ರೈ ಮಾಡ್ಬೋದು ಓಕೆ ಡಾಕ್ಟರ್ ಮತ್ತಷ್ಟು ಮಾತನಾಡೋಣ ವೀಕ್ಷಕರೇ ಆಸ್ಟರ್ ಆರ್ ವಿ ಹಾಸ್ಪಿಟಲ್ ಅರ್ಪಿಸುವ ಹೆಲ್ತ್ ಫೈಲ್ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ ಆದ್ಮೇಲೆ ಒಡವೆನ ಅಡ ಇಟ್ಟಿದ್ದೀರಾ ಹೆಚ್ಚು ಜುವೆಲ್ಸ್ ಅದಕ್ಕೆ ಸ್ವಲ್ಪ ಹಣ ಅದಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಯಾಕೆ ಆಟಿಕಾ ಗೋಲ್ಡ್ ಕಂಪನಿಯಲ್ಲಿ ಬೆಸ್ಟ್ ರೇಟ್ಗೆ ಮಾರಿಬಿಡಿ ಒಂದೇ ನಿಮಿಷದಲ್ಲಿ ಹಣವಾಗಿ ಪಡೆದುಕೊಳ್ಳಿ ಸ್ಮಾರ್ಟ್ ಆಗಿ ಯೋಚಿಸಿ ಇನ್ಮೇಲೆ ನೋ ಬಡ್ಡಿ ಆಟಿಕಾ ಗೋಲ್ಡ್ ಕಂಪನಿ ಕಾಲ್ 888-0300-300 ಹಿಂದಿನ ಕಾಲದ ಮಾತೇ ಬೇರೆಯಾಗಿತ್ತು ಆದ್ರೆ ಇಂದಿನ ಯುಗದಲ್ಲಿ ಪ್ರದೂಷಣೆ ಹಾಗೂ ಅಶುದ್ಧ ನೀರು ನ್ಯೂಸಿನ್ ಗೋಲ್ಡ್ ಹರ್ಬಲ್ ಹೇರ್ ಆಯಿಲ್ ಆಳದವರೆಗೆ ಹೋಗಿ ಕೂದಲುದುರುವಿಕೆ ತಡೆದು ಹೊಸ ಕೂದಲು ಮೂಡಿ ಬರಲು ನೆರವಾಗುತ್ತೆ ನ್ಯೂಸಿನ್ ಗೋಲ್ಡ್ ಹರ್ಬಲ್ ಹೇರ್ ಆಯಿಲ್ ಕೂಡಲೇ ಪರಿಣಾಮ ಗಳಿಸಿ ನೀವು ಗಿರವಿ ಇಟ್ಟು ಬಿಡಿಸಿಕೊಳ್ಳತ್ತಿರೋ ಆಭರಣನ ಎಸ್ ಟಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ ಅಷ್ಟೇ ಅಲ್ಲ ಒಂದು ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ ಇದೀಗ ಬಂದಿದೆ ಕುತ್ತಿಗೆ ಭುಜ ಸೊಂಟಿ ಮತ್ತು ಕೀಲು ಎಲ್ಲ ರೀತಿಯ ನೋವಿಗೆ ಅದ್ಭುತ ದಿವ್ಯೌಷಧ ಶ್ರೇಷ್ಠವಾದ ಗಿಡಮೂಲಿಕೆಗಳ ಸಮ್ಮಿಶ್ರಣ ಆರ್ಥೋಜೆನ್ ಹರ್ಬಲ್ ಪೇನ್ ರಿಲೀಫ್ ಆಯಿಲ್ ಇದು ಮಾಂಸಖಂಡಗಳ ಮೂಲಕ ಒಳಹೋಗಿ ಮೂಳೆ ನೋವಿಗೆ ಸುದೀರ್ಘ ಉಪಶಮನ ನೀಡಲಿದೆ ಒಬ್ಬ ಆಯುರ್ವೇದ ವೈದ್ಯನಾಗಿ ನಾನು ಇದನ್ನೇ ಉಪಯೋಗಿಸಿ ನಿಮಗೂ ಇದನ್ನೇ ಶಿಫಾರಸು ಮಾಡುತ್ತೇನೆ ಆರ್ಥೋಜೆನ್ ಹರ್ಬಲ್ ಪೇನ್ ರಿಲೀಫ್ ಆಯಿಲ್ ನೋವು ಯಾವುದೇ ಆಗಿರಲಿ ಔಷಧ ಒಂದೇ ಆರ್ಥೋಜೆನ್ ಹರ್ಬಲ್ ಪೇನ್ ರಿಲೀಫ್ ಆಯಿಲ್ ಮಾದೇಶ ಬೆಂಗಳೂರಿಗೆ ಬಂದು 15 ವರ್ಷವಾಯಿತು ಜೋಗಿ ಗೋಳು ಕಂಡು ಕಣ್ಣೀರಾಗಿದ್ರು ರಾಜ್ ಮತ್ತು ರಜಿನಿ ಜಾದೂ ಮಾಡಿತ್ತು ರೌಡಿಸಂ ತಾಯಿ ಸೆಂಟಿಮೆಂಟ್ ಕಾಂಬೋ ಸಿನಿಮಾ ಬಜೆಟ್ ಎಷ್ಟು ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟು ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಂದೆ ಬಂದ್ರೆ ಮಚ್ಚ ಎದ್ದು ಬಿಡಬೇಡ ಉನ್ನ ಜೋಗಿ @50 ವೀಕ್ಷಿಸಿ ಸಂಜೆ 5:27
ಬೇಕಾದ್ಮೇಲೆ ಹೆಲ್ತ್ ಫೈಲ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಓಕೆ ಡಾಕ್ಟರ್ ಶಿವಾನಿ ಅವರೇ, ಈಗಾಗಲೇ ಡಾಕ್ಟರ್ ಹೇಳ್ತಾ ಇದ್ದು ಯಾವೆಲ್ಲ ರೀತಿ ಕೇರ್ ತಗೋಬೇಕು ಪ್ರೆಗ್ನೆನ್ಸಿ ಲೇಡೀಸ್, ಯಾವೆಲ್ಲ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಬೇಕು ಅಂತ. ಇನ್ನು ಈ COVID-19 ಅನ್ನೋದು ತುಂಬಾನೇ ಡೇಂಜರ್ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಒಂದ್ ವೇಳೆ ತಾಯಿಗೆ COVID-19 ಪಾಸಿಟಿವ್ ಬಂದ್ರೆ ಮಗುಗೂ ಬರೋ ಸಾಧ್ಯತೆ ಏನಾದ್ರೂ ಇರುತ್ತಾ ಅಂತ, ಯಾಕಂದ್ರೆ ಈ ರೀತಿಯಾದಂತಹ ಕನ್ಫ್ಯೂಷನ್ ತುಂಬಾ ಜನಕ್ಕೆ ಇರುತ್ತೆ. ಹಾಗಾಗಿ ಕರೆಕ್ಟ್. ಸೊ ಇವಾಗ COVID-19 ಅನ್ನೋದು ಪ್ರೆಗ್ನೆಂಟ್ ವುಮೆನ್ ಬಂದ್ರೆ, ಅವ್ರು ಕೋವಿಡ್ ಪಾಸಿಟಿವ್ ಆದ್ರೆ ಅವರು ಕೆಲವೊಂದ್ ಸತಿ ಸಿಂಪ್ಟಮ್ಸ್ ಇರಬಹುದು, ಕೆಲವೊಂದ್ ಸತಿ ಸಿಂಪ್ಟಮ್ಸ್ ಇರಲ್ಲ. ಬಟ್ ಈ ತರ ಬಂದಾಗ ಮಗು ಹೊಟ್ಟೆಲಿದ್ದಾಗ, ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವಾಗಾದ್ರೂ ಕೋವಿಡ್ ಪಾಸಿಟಿವ್ ಬರಬಹುದು. ಸೊ ಹೊಟ್ಟೆಯಲ್ಲಿದ್ದಾಗ ಮಗುಗೆ ಇನ್ಫೆಕ್ಷನ್ ಬರೋದು ತುಂಬಾ, ಇವಾಗ ಒಂದ್ 100 ಕೇಸಸ್, ಒಂದ್ 100 ಕೇಸಸ್ ನೋಡಿದ್ರೆ ಒಂದ್ 3 ಕೇಸ್ ನಲ್ಲಿ ಮಗುಗೂ ಪಾಸಿಟಿವ್ ಬಂದಿದೆ. ಯೂಶಲಿ ಈ ತರ ಕೋವಿಡ್ ಪಾಸಿಟಿವ್ ಇರೋರಿಗೆ ಡೆಲಿವರಿ ಆದ್ಮೇಲೆ ಮಗುದು ಟೆಸ್ಟಿಂಗ್ ಮಾಡ್ತೀವಿ, ಕೋವಿಡ್ ಟೆಸ್ಟಿಂಗ್. ಹುಟ್ಟಿದ ತಕ್ಷಣ ಒಂದ್ಸಲ ಟೆಸ್ಟ್ ಮಾಡ್ತೀವಿ, ಮತ್ತೆ 3ನೇ ದಿವಸ ಇನ್ನೊಂದ್ಸಲ ಟೆಸ್ಟಿಂಗ್ ಮಾಡಿ ನೋಡ್ತೀವಿ ಆ ಕೋವಿಡ್ ರಿಪೋರ್ಟ್ ಹೇಗಿದೆ ಅಂತ. ಸೊ ಕೋವಿಡ್ ತಾಯಿಯಿಂದ ಮಗುಗೆ ಬರೋದು ತುಂಬಾನೇ ಕಮ್ಮಿ, ಬಟ್ ಜೀರೋ ಇಲ್ಲ. ಸ್ವಲ್ಪ ಕೆಲವೊಂದ್ ಕೇಸಸ್ ಅಲ್ಲಿ ಮಗುನು ಪಾಸಿಟಿವ್ ಬಂದಿದೆ. ಸೊ ಈ ತರ ಇದ್ದಾಗ ತಾಯಿನ ಮತ್ತೆ ಮಗುನ ರಿಪೋರ್ಟ್ ಬರೋ ತನಕ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗುತ್ತೆ, ಸೊ ದಟ್ ತಾಯಿಯಿಂದ ಮಗುಗೆ ಇನ್ಫೆಕ್ಷನ್ ಆಗಬಾರ್ದು ಅಂತ. ಸೊ ಈ ಕಾರಣದಿಂದ ಎಷ್ಟು ಪಾಸಿಬಲ್ ಅಷ್ಟು ಪ್ರಿಕಾಷನ್ಸ್ ತಗೊಂಡ್ಬಿಟ್ಟು ಇನ್ಫೆಕ್ಷನ್ ಆಗಬಾರ್ದು ಅಂತ ಪ್ರೆಗ್ನೆಂಟ್ ವುಮೆನ್ ನೋಡ್ಕೋಬೇಕು. ಇನ್ನು ಅವ್ರು ಹೇಳ್ತಾ ಇದ್ರು ತಾಯಿಯಿಂದ ಮಗುಗೆ ಬರೋ ಸಾಧ್ಯತೆ ಕಡಿಮೆ COVID-19 ಪಾಸಿಟಿವ್ ಅಂತ. ಇನ್ನು ಈ ಕೊರೋನಾ ಟೈಮ್ ಅಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಳ್ಳೋದು ಸರಿನಾ ಅಂತ. ಈಗ ಅದು ತುಂಬಾ ಒಳ್ಳೆ ಕ್ವೆಶ್ಚನ್ ಇದೆ. ಈಗ ತುಂಬಾ ಈಗ ರೀಸೆಂಟ್ ಆಗಿ ಯಾರಿಗೋ ಮದುವೆ ಆಗಿದೆ, ಹೊಸ ದಾಂಪತ್ಯ ಜೀವನ ಸ್ಟಾರ್ಟ್ ಮಾಡ್ತಾ ಇದಾರೆ ಅಂತ ಏನಾದ್ರೂ ಬಂದ್ರೆ, ಯಂಗ್ ಕಪಲ್ ಲೆಸ್ ದೆನ್ 30 ಇಯರ್ಸ್ ಆ ತರ ಇರೋರ್ಗೆ ನಾವು ಹೇಳೋದೇನಂದ್ರೆ, ಇನ್ನೊಂದು 6 ತಿಂಗಳು, ಇನ್ನೊಂದು 7 ತಿಂಗಳು ಅಂದ್ರೆ ಪ್ರೆಗ್ನೆನ್ಸಿ ತಳ್ಳೋದು ಮುಂದೂಡೋದು ಬೆಟ್ರು. ಯಾಕಂದ್ರೆ ಇನ್ನೊಂದು 6-7 ತಿಂಗಳಲ್ಲಿ ಮೋಸ್ಟ್ ಪ್ರಾಬ್ಲಿ ಇದಕ್ಕೆ ಯಾವ್ದಾದ್ರು ನಮ್ದು ವ್ಯಾಕ್ಸಿನ್ಸ್ ಕಂಡುಹಿಡಿಬಹುದು. ಸೊ ಅಲ್ಲಿವರೆಗೂ ಟ್ರೀಟ್ಮೆಂಟ್ ತಗೊಂಡು ವ್ಯಾಕ್ಸಿನ್ಸ್ ಕಂಡುಹಿಡಿದಾದ್ಮೇಲೆ ಪ್ರೆಗ್ನೆನ್ಸಿ ಆಗೋದು ಸೂಕ್ತ. ಬಟ್ ಕೆಲವು ದಂಪತಿಗಳಿಗೆ ನಾವು ಹೇಳಿರ್ತೀವಿ, ಯಾಕಂದ್ರೆ ಈ ಕನ್ಸಿವ್ ಆಗೋದು ಬೆಟರ್ ನಿಮಗೆ, ಯಾಕಂದ್ರೆ ನಿಮ್ದು ಮೊಟ್ಟೆ ಕೋಶದಲ್ಲಿ ಅಷ್ಟೊಂದು ಮೊಟ್ಟೆಗಳಿಲ್ಲ, ಇಲ್ಲ ನಿಮ್ದು ಎಂತಾರೆ ಸೆಮೆನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಇಲ್ಲ ನಿಮ್ಗೆ ಏಜ್ ಆಗಿದೆ, ಇಲ್ಲ ಅವ್ರು ಹಲವಾರು ವರ್ಷದಿಂದ ಟ್ರೈ ಮಾಡ್ತಾ ಇರ್ತಾರೆ. ಸೊ ಆ ಥರವ್ರು ಇರೋರಿಗೆ ಟ್ರೈ ಮಾಡ್ಬೋದು. ಬಟ್ ಒಂದು ಏನಂದ್ರೆ, ಡಾಕ್ಟರ್ ಶಿವಾನಿ ಆಗಲೇ ಹೇಳ್ದಂಗೆ, ತಾಯಿಯಿಂದ ಮಗುಗೆ ಹರಡೋದು ತುಂಬ ಕಡಿಮೆ, ಆದರೆ ಹರಡೋ ಚಾನ್ಸಸ್ ಇರುತ್ತೆ. ಬಟ್ ಇನ್ನೊಂದು ವಿಷಯ ಎಲ್ಲರಿಗೂ ಗೊತ್ತಿರೋ ಥರ, ಈ COVID-19 ವೈರಸ್ ಹೊಸ ವೈರಸ್, ಮುಂದೆ ಯಾವ ರೀತಿಲಿ ನಮಗೆ ಇಲ್ಲ ಆ ಮಗುಗೆ ಸೋಂಕು ತಗೊಳಿದ್ರೆ ಯಾವ ರೀತಿಲಿ ಎಫೆಕ್ಟ್ ಆಗ್ಬೋದು ಅಂತ ಇಲ್ಲೂ ಯಾರಿಗೂ ಗೊತ್ತಿಲ್ಲ. ಬಟ್ ರೀಸೆಂಟ್ ಆಗಿ ಏನೇನು ನಮಗೆ ಈಗ ಲಾಸ್ಟ್ 1 ಇಯರ್ ಇಂದ ಗೊತ್ತಿರೋ ರಿಪೋರ್ಟ್ ಪ್ರಕಾರ, ಯು ಮಗುಗೆ ಏನಾದರೂ ಎಫೆಕ್ಟ್ ಆದಾಗ ಅವ್ರ ರಿಕವರಿ ಇಸ್ ವೆರಿ ಎಕ್ಸಲೆಂಟ್, ತುಂಬ ಚೆನ್ನಾಗಿ ರಿಕವರ್ ಆಗ್ತಾರೆ. ಬಟ್ ಮುಂದೆ ಅಂದ್ರೆ ಒಂದು 5 ವರ್ಷ 10 ವರ್ಷ ಆದ್ಮೇಲೆ ಯಾವ ತರ ಅದ್ರ ಪ್ರೊಗ್ನೋಸ್ ಇರುತ್ತೆ ಯಾರು ಈಗ ಅದನ್ನ ಊಹಿಸ್ಲಿಕ್ಕೂ ಆಗಲ್ಲ. ಇನ್ನು ಸೈಂಟಿಫಿಕ್ ರಿಸರ್ಚ್ ನಡೀತಾ ಇರುತ್ತೆ. ಸೊ ನೀವು ಅದನ್ನ ನಿಮ್ ಪ್ರೆಗ್ನೆನ್ಸಿ ಪ್ಲಾನಿಂಗ್ ನ ಸ್ವಲ್ಪ ದಿನ ತಳ್ಳಬಹುದು, ಇನ್ನೊಂದು 6 ತಿಂಗಳು ನಾವು ಮುಂದೂಡಬಹುದು ಅಂದ್ರೆ ಸ್ಟಿಲ್ ಓಕೆ. ಮುಂದೂಡ್ಲಿಕ್ಕೆ ಆಗಲ್ಲ, ಬೇರೆ ಹಲವಾರು ಬೇರೆ ಕಾರಣಗಳು ಇದೆ, ಸೋಷಿಯಲ್ ಪ್ರೆಷರ್ಸ್ ಇದೆ ನಮ್ ಆ ತರ ಇದ್ದಾಗ, ಯು ಕ್ಯಾನ್ ಸ್ಟಿಲ್ ಟ್ರೈ. ನಾವು IVF ಮಾಡ್ತೀವಿ, IVF ಅಲ್ಲಿ ನಾವು ಈಗ ಏನ್ ಹೇಳ್ತಿದೀವಿ ಅಂತ, ಓಕೆ ನಿಮ್ಗೆ ಪೋಸ್ಟ್ಪೋನ್ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ ಇದು ಯಾವಾಗ ಎಂಡ್ ಆಗ್ಬೋದು ಅಂತ. ಸೊ ನಮ್ಗೆ ಯಾವಾಗ ಎಂಡ್ ಆಗ್ಬೋದು, ಯಾವಾಗ ವ್ಯಾಕ್ಸಿನ್ ಬರ್ಬೋದು ಅಂತ ಗೊತ್ತಿದ್ರೆ ಮೋಸ್ಟ್ ಪ್ರಾಬ್ಲಿ ವುಡ್ ಹ್ಯಾವ್ ಬಿನ್ ಮೋರ್ ಅಂದ್ರೆ ಕರೆಕ್ಟ್ ಆಗಿ ಅವ್ರಿಗೆ ಸಲಹೆ ಕೊಡ್ಬೋದು. ಸೊ ಯಾವಾಗ ಎಂಡ್ ಆಗುತ್ತೆ ಅಂತ ಗೊತ್ತಾಗದೆ ಇರೋ ಕಾರಣ ವಿ ಸ್ಟಿಲ್ ಕಂಟಿನ್ಯೂ IVF ಮಾಡ್ತೀವಿ. ಆದ್ರೆ ಏನ್ ಮಾಡ್ತೀವಿ ನಾವು, ಫ್ರೀ ಎಂಬ್ರಿಯೋಸ್ನೆಲ್ಲ ಫ್ರೀಸ್ ಮಾಡಿಕೊಂಡು ಮುಂದೆ ಒಂದ್ 2 ತಿಂಗಳು ಇಲ್ಲ 3 ತಿಂಗಳು ಆದ್ಮೇಲೆ ಹಾಕೋ ತರ ವಿ ಆರ್ ಗಿವಿಂಗ್ ದಮ್ ದ ಅಡ್ವೈಸ್. ಸೊ ಯಾ, ಅದು ಆ ದಂಪತಿಗಳು ಇಬ್ರು ಸೇರಿ ಅದನ್ನ ಡಿಸಿಷನ್ ತಗೊಬೇಕು. ಈ ತರ ಆದ್ರೆ ಇನ್ನೊಂದು 6 ತಿಂಗಳು ನಾವು ವೈಟ್ ಮಾಡ್ಬೋದಾ ಇಲ್ವಾ, ನಮ್ ಡಾಕ್ಟರ್ ವೈಟ್ ಮಾಡಕ್ ಹೇಳಿದಾರೆ ಅಂದ್ರೆ ವೈಟ್ ಮಾಡಿ. ಓಕೆ ಡಾಕ್ಟರ್, ಈಗಾಗಲೇ ನೀವು ಹೇಳ್ತಾ ಇದ್ರಿ ತಾಯಿಯಿಂದ ಮಗುಗೆ ಬರೋ ಚಾನ್ಸಸ್ ತುಂಬಾನೇ ಕಡಿಮೆ ಅಂತ. ಇನ್ನು ತಾಯಿಗೆ ಪಾಸಿಟಿವ್ ಇದ್ರೆ ಬ್ರೆಸ್ಟ್ ಫೀಡ್ ನ ಮಾಡ್ಬೋದಾ ಮಗುಗೆ ಅಂತ? ಇವಾಗ ಬ್ರೆಸ್ಟ್ ಮಿಲ್ಕ್ ಇಂದ ತಾಯಿಯಿಂದ ಮಗುಗೆ ಇನ್ಫೆಕ್ಷನ್ ಹೋಗಲ್ಲ. ಸೊ ಬ್ರೆಸ್ಟ್ ಫೀಡಿಂಗ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್, ಇಟ್ ಇಸ್ ದ ಬೆಸ್ಟ್ ಫಾರ್ ಮಗುಗೆ ಬೆಸ್ಟ್ ಫೀಡ್ ಅಂದ್ರೆ ಬ್ರೆಸ್ಟ್ ಮಿಲ್ಕ್. ಸೊ ಬ್ರೆಸ್ಟ್ ಫೀಡಿಂಗ್ ಕಂಟಿನ್ಯೂ ಮಾಡಬಹುದು. ಬಟ್ ಏನಂತಂದ್ರೆ ಇವಾಗ ತಾಯಿಗೆ ಪಾಸಿಟಿವ್ ಬಂದ್ಮೇಲೆ ಅವ್ರಿಗೆ ಸಿಂಪ್ಟಮ್ಸ್ ಇದೆಯಾ, ಅವ್ರಿಗೆ ಕೆಮ್ಮು ಕಫ ಜ್ವರ ಏನ ಇದ್ರೆ ಮಗುನ ದೂರ ಇಡ್ಬೇಕಾಗುತ್ತೆ, ಯಾಕಂದ್ರೆ ಅವ್ರ ತಾಯಿಯಿಂದ ಮಗುಗೆ ಇನ್ಫೆಕ್ಷನ್ ಆಗ್ಬಹುದು ಅಂತ. ಈ ತರ ಪರಿಸ್ಥಿತಿನಲ್ಲಿ ತಾಯಿ ಬ್ರೆಸ್ಟ್ ಮಿಲ್ಕ್ ಎಕ್ಸ್ಪ್ರೆಸ್ ಮಾಡ್ಬೋದು, ಎಕ್ಸ್ಪ್ರೆಸ್ ಮಾಡಿ ಬ್ರೆಸ್ಟ್ ಪಂಪ್ ಅಲ್ಲಿ ತೆಗೆದು ಮತ್ತೆ ಇನ್ನೊಂದು ಹೆಲ್ತ್ ಕೇರ್ ವರ್ಕರ್ ಯಾರಾದ್ರೂ ಮಗುಗೆ ಕುಡಿಸ್ಬಹುದು ಪಾಲಡಾ ಅಲ್ಲಿ. ಸೊ ಬ್ರೆಸ್ಟ್ ಫೀಡಿಂಗ್ ಅನ್ನೋದು ಸ್ಟಾಪ್ ಮಾಡಬಾರ್ದು.
ಬಟ್ ತಾಯಿ ಸ್ಟೇಬಲ್ ಆಗಿದ್ದಾರೆ, ಏನು ಸಿಂಪ್ಟಮ್ಸ್ ಇಲ್ಲ, ಕೆಮ್ಮು ಕಫ ಏನು ಇಲ್ಲ ಅಂತಂದ್ರೆ ತಾಯಿಗೆ ಮಗುಗೆ ಡೈರೆಕ್ಟ್ ಆಗಿ ಬ್ರೆಸ್ಟ್ ಫೀಡ್ ಮಾಡಬಹುದು. ಬಟ್ ಯಾವಾಗ್ಲೂ N95 ಮಾಸ್ಕ್ ಹಾಕೊಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಫೀಡ್ ಮಾಡಬೇಕಾಗುತ್ತೆ. ಸೊ ಬ್ರೆಸ್ಟ್ ಫೀಡಿಂಗ್ ಖಂಡಿತ ಕಂಟಿನ್ಯೂ ಮಾಡಬೇಕು, ಅದರಿಂದ ಇನ್ಫೆಕ್ಷನ್ ಮಗುಗಂತೂ ಹೋಗಲ್ಲ. ಓಕೆ ಡಾಕ್ಟರ್, ಓಕೆ ಡಾಕ್ಟರ್, ಇನ್ನು ಈ COVID-19 ಪಾಸಿಟಿವ್ ಬಂದ ಕೂಡಲೇ ತುಂಬಾ ಜನ ಭಯಭೀತರಾಗ್ಬಿಡ್ತಾರೆ, ಅಷ್ಟು ಕಾನ್ಫಿಡೆನ್ಸ್ ಲೆವೆಲ್ ಇರೋದಿಲ್ಲ. ಒಂದ್ ವೇಳೆ ಪ್ರೆಗ್ನೆನ್ಸಿ ವುಮೆನ್ಸ್ ಗೆ ಬಂದ್ರೆ ನೀವು ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ನ ಯಾವ ರೀತಿಯಾಗಿ ಜಾಸ್ತಿ ಮಾಡ್ತೀರಾ ಅಂತ? ನಾನು ಆಗ್ಲೇ ಹೇಳಿದ್ನಲ್ಲ, ಕ್ವಾರಂಟೈನಿಂಗ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಭಯ, ಅಯ್ಯೋ ನಮ್ಮನ್ನ ಇಲ್ಲ ಹಾಕ್ಬಿಡ್ತಾರೆ, ನಮ್ಗೆ ಊಟ ಕೊಡಲ್ಲ, ನಮ್ಗೆ ನೀರ್ ಸಿಕ್ಕಲ್ಲ, ಡಾಕ್ಟರ್ಸ್ ನೋಡಲ್ಲ, ಸಿಸ್ಟರ್ಸ್ ನೋಡಲ್ಲ, ಅದೆಲ್ಲ ಇರುತ್ತೆ. ಇಲ್ಲ ಮನೆಯಲ್ಲೇ ಕ್ವಾರಂಟೈನ್ ಆದ್ರೂ ಅವ್ರು ಒಂದು ಸ್ಮಾಲ್ ರೂಮ್ ಒಂದು ಕೊಠಡಿಲಿ ಇರ್ಬೇಕಾಗತ್ತೆ. ಸೊ ಇದಕ್ಕೆಲ್ಲ ಏನ್ ನಾವು ಮಾಡಿದೀವಿ ಅಂದ್ರೆ, ನಮ್ದು ಇದ್ರಲ್ಲೇ ರೆಗ್ಯುಲರ್ ಆಗಿ ಡಾಕ್ಟರ್ಸ್ ಜೊತೆ ಅವರು ಕಾಲ್ ಮಾಡಿ ಮಾತಾಡಬಹುದು. ಸೊ ಅದಕ್ಕೆ ಸಪರೇಟ್ ಆಗಿ ಪ್ಯಾಕೇಜಸ್ ಅಂತ ಇರುತ್ತೆ, ವಿಡಿಯೋ ಕನ್ಸಲ್ಟೇಷನ್ ಮಾಡಬಹುದು. ಸೊ ದೇ ಕ್ಯಾನ್ ಟಾಕ್ ಟು ಅಸ್, ನಾವು ವಿಡಿಯೋ ಅಲ್ಲಿ ಮಾತಾಡಬಹುದು, ಒಂದು 15-20 ಮಿನಿಟ್ಸ್ ಕನ್ಸಲ್ಟೇಷನ್ಸ್ ಮಾಡಬಹುದು. ಅವ್ರ ಫ್ಯಾಮಿಲಿ ಅವ್ರ ಜೊತೆನೂ ಅವ್ರ ವಿಡಿಯೋ ಕನ್ಸಲ್ಟೇಷನ್ ಯಾವಾಗ್ಲೂ ಮಾತಾಡ್ತಾ ಇದ್ರೆ, ಯಾರ ಜೊತೆ ಆದ್ರೂ ಅವ್ರ ಸಲಹೆ ಪಡಿತಾ ಇದ್ರೆ ಅವ್ರಿಗೊಂಥರ ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ. ಯಾರು ಮಾತಾಡ್ಲಿಲ್ಲ, ಸೈಲೆಂಟ್ ಆಗಿ ಒಂದೇ ರೂಮ್ ಅಲ್ಲಿ ಇರ್ಬೇಕಂದ್ರೆ ಎಲ್ಲರಿಗೂ ಡೆಫಿನೆಟ್ಲಿ ಸ್ವಲ್ಪ ಭಯ ಭೀತಿ ಜಾಸ್ತಿ ಆಗೋದು, ಆಂಗ್ಸೈಟಿ ಲೆವೆಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ನಮ್ಮ ಹತ್ರ ಕೌನ್ಸಿಲರ್ಸ್ ಅಂತ ಇರ್ತಾರೆ. ಸೊ ಅವರು ಹೆಂಗಂದ್ರೆ ಅವಾಗ ಅವಾಗ ಅವ್ರಿಗೆ ಯಾವ ತರ ಎಕ್ಸಸೈಸ್ ಮಾಡ್ಬೇಕು, ಬ್ರೀದಿಂಗ್ ಹೆಂಗ್ ಮಾಡ್ಬೇಕು, ನೀವು ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಮೊದಲೆಲ್ಲ ಏನ್ ಹೇಳ್ತಿದ್ವಿ, ಸ್ವಲ್ಪ ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ, ಅದೆಲ್ಲ. ಸೊ ಆ ಎಕ್ಸಸೈಸ್ ವಾಕಿಂಗ್ ಏನಿದೆ ಅದು ಆ ರೂಮ್ ಅಲ್ಲೇ ಮಾಡಬಹುದು, ಮಾಡಬಾರ್ದಂತಿಲ್ಲ. ಮತ್ತೆ ಕರೋನಾ ಟೈಮಲ್ಲೂ ನೀವು ಈಗ ಲಾಕ್ಡೌನ್ ಆದಾಗ ಯಾರು ಆಚೆ ಹೋಗಕ್ ಬಿಡ್ತಿರ್ಲಿಲ್ಲ, ಈಗ ನೀವು ಆಚೆ ಹೋಗ್ಬೋದು. ಮಾಸ್ಕ್ ಧರಿಸ್ಕೊಂಡು ನೀವು ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ನೀವು ವಾಕಿಂಗ್ ಮಾಡ್ಬೋದು. ನೀವು ಕ್ವಾರಂಟೈನ್ ಅಂದ್ರೆ ನಿಮ್ಮ ಮನೇಲಿ ಇದ್ದೀರಾ ಅಂದ್ರೆ ನಾರ್ಮಲ್ ಸ್ವಲ್ಪ ಎಕ್ಸಸೈಸ್ಗಳಿದೆ, ಯೋಗ ಎಕ್ಸಸೈಸ್ಗಳಿದೆ, ನಾವು ಹೇಳ್ತೀವಿ ಸಿಟ್ಅಪ್ಸ್ ಮಾಡಿ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ಸ್ಟ್ರೆಚಸ್ ಮಾಡಿ, ಆ ಥರದೆಲ್ಲ ಎಕ್ಸಸೈಸ್ ಮಾಡ್ಬೋದು. ಮತ್ತೆ ಒಳ್ಳೆ ಒಳ್ಳೆ ಬುಕ್ಸ್ ಓದಿ, ಒಳ್ಳೆ ಮ್ಯೂಸಿಕ್ ಕೇಳಿ, ಒಳ್ಳೆ ಸೀರಿಯಲ್ಸ್ ನೋಡಿ. ಸೊ ಆ ಥರ ನೋಡಿದಾಗ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಬರುತ್ತೆ. ದೆನ್ ಇನ್ನೊಂದು ನಾವು ಅವಾಗಲೇ ಹೇಳ್ದಂಗೆ, ಒಂದು 100 ಜನಕ್ಕೆ ಬಂದರೆ ಅಮ್ಮಮ್ಮ ಅಂದರೆ ಮ್ಯಾಕ್ಸಿಮಮ್ ಒಬ್ಬರು ಇಬ್ಬರಿಗೆ ತುಂಬ ಸೀರಿಯಸ್ ಆಗೋ ಚಾನ್ಸಸ್ ಇರುತ್ತೆ, ಮಿಕ್ಕದವರೆಲ್ಲ ನಾರ್ಮಲ್. ನಾವು ಇತ್ತೀಚೆಗೆ ಕಂಡು ಬರ್ತಾ ಇರೋದು ಏನಂದ್ರೆ, ಎಸಿಂಪ್ಟಮ್ಯಾಟಿಕ್ ಪೇಷಂಟ್ ಅಂದ್ರೆ ಏನೂ ಸಿಂಪ್ಟಮ್ಸ್ ಇಲ್ಲ, ಬಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಡೆಲಿವರಿ ಹತ್ರ ಹತ್ರ ಬಂದಾಗ, ಒಂದು 3 ವೀಕ್ಸ್ ಇದ್ದಾಗ ಅಂದ್ರೆ 37-38 ವೀಕ್ಸ್ ಇದ್ದಾಗ ನಾವು ಎಲ್ಲರದು ಕೋವಿಡ್ ಟೆಸ್ಟಿಂಗ್ ಮಾಡ್ತೀವಿ. ಯಾಕಂದ್ರೆ ಅವ್ರು ಇನ್ನೇನು ಲೇಬರ್ ಅಲ್ಲಿ ಬಂದಾಗ ನಮ್ಗೆ ಗೊತ್ತಾಗ್ಬೇಕಲ್ಲ ಕೋವಿಡ್ ಇದೆ ಅಲ್ವಾ. ಸೊ ಎಲ್ಲರಿಗೂ ಕೋವಿಡ್ ಮಾಡ್ಬೇಕಂತ ಈವನ್ ICMR ಮತ್ತೆ ನಮ್ಮ ಗವರ್ಮೆಂಟ್ ಹೇಳಿದೆ. ಸೊ ಕೋವಿಡ್ ಟೆಸ್ಟ್ ಮಾಡಿದಾಗ ಆಲ್ಮೋಸ್ಟ್ ತುಂಬಾ ಜನಕ್ಕೆ ಈಗ ನಮ್ ಏನೂ ಪ್ರಾಬ್ಲಮ್ ಇಲ್ಲದೆ ಇರೋರ್ಗು ಕೋವಿಡ್ ಪಾಸಿಟಿವ್ ಬರ್ತಾ ಇದೆ. ಸೊ ಅವಾಗ ಏನಾಗುತ್ತೆ, ನನ್ನ ಕೋವಿಡ್ ಆಗ್ಬಿಡ್ತಲ್ಲ, ನನ್ನ ಮಗುಗೆ ಏನಾಗುತ್ತೆ, ನನ್ಗೇನಾಗತ್ತೆ, ಇಲ್ಲ ನನ್ನ ಮಗು ಹೆಂಗೆ ಹಾಲು ಕುಡಿಸ್ಲಿ. ಈಗ ಹೇಳ್ದಂಗೆ ಹಾಲು ಕುಡಿಸ್ಬೋದು, ನಾರ್ಮಲ್ ಡೆಲಿವರಿ ಮಾಡ್ಬೋದು, ನಾರ್ಮಲ್ ಕನ್ಸಲ್ಟೇಷನ್ ಮಾಡ್ಬೋದು, ಎಲ್ಲ ನಾರ್ಮಲ್ ಆಗಿ ಮಾಡ್ಬೋದು. ಏನಂದ್ರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಎಲ್ಲರೂ ಮಾಡ್ಬೋದು. ಸೊ ಇದು ಕೋವಿಡ್ ಇಂದ ಭಯ ಪಡೋದಂತ ಏನೇನು ಇಲ್ಲ. ಆ ಥರ ಹೇಳ್ಬೇಕಂದ್ರೆ ನಮ್ದು SARS ವೈರಸ್ ಎಲ್ಲ ಬಂದಾಗ, ಮಾರ್ಸ್ ಬಂದಾಗ ಮಾರ್ಟಾಲಿಟಿ ರೇಟ್ ತುಂಬಾ ಜಾಸ್ತಿ ಇತ್ತು, ಇದರಲ್ಲಿ ಪ್ರಾಬ್ಲಮ್ಸ್ ತುಂಬಾ ಕಡಿಮೆ ಇದೆ, ಬಟ್ ಇದು ಹರಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಾವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು, ಮತ್ತೆ ಈ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಿಮ್ಮ ಡಾಕ್ಟರ್ಸ್ ಜೊತೆ ನೀವು ಯಾವುದೇ ಏನಂತಾರೆ ಯಾವುದೇ ಸಣ್ಣ ವಿಷಯ ಆದ್ರೂ ನಿಮ್ಮ ಡಾಕ್ಟರ್ಸ್ ಜೊತೆ ಮುಚ್ಚುಮರೆ ಇಲ್ದೇನೆ ಡಿಸ್ಕಸ್ ಮಾಡಿದ್ರೆ ಅದು ತುಂಬ ಒಳ್ಳೇದು. ಯಾಕಂದ್ರೆ ನೀವು ಏನಾದರೂ ಯಾರಾದರೂ ಕೋವಿಡ್ ಪಾಸಿಟಿವ್ ಅವ್ರ ಜೊತೆ ಏನಾದರೂ ಮೀಟ್ ಮಾಡಿದ್ರೆ, ಅಟ್ಲೀಸ್ಟ್ ನಮ್ಗೆ ಹೇಳಿದ್ರೆ ನಾವು ನಿಮಗೆ ಅದ್ರ ಪ್ರಕಾರ ಸೂಕ್ತವಾಗಿ ಸಲಹೆ ಕೊಟ್ಟು, ಯಾವ ಥರ ನಿಮಗೂ ಏನು ಪ್ರಾಬ್ಲಮ್ ಆಗದೇನೆ ನಮಗೂ ಪ್ರಾಬ್ಲಮ್ ಆಗದೇನೆ ಅದನ್ನು ನಿಮ್ಮ ಟ್ರೀಟ್ಮೆಂಟ್ಗೆ ಏನು ಅಂದರೆ ಅಡಚಣೆ ಉಂಟಾಗದೇನೆ ಕೊಡೋ ಥರ ನಾವು ಹೇಳ್ಬೋದು. ಸೊ ಎನಿ ಪ್ರಾಬ್ಲಮ್ ನಿಮ್ಮ ಡಾಕ್ಟರ್ ಜೊತೆ ವಿಡಿಯೋ ಕನ್ಸಲ್ಟೇಷನ್ ಆದರೂ ಮಾಡಿ. ನಾವು ಎಲ್ಲರಿಗೂ ಈಗ ಏನು ಮಾಡಿಬಿಟ್ಟಿದ್ದೀವಿ ಅಂದರೆ, ನಮ್ಮ ನಂಬರ್ಸ್ ಕೊಟ್ಬಿಡ್ತೀವಿ, ವಾಟ್ಸ್ಆ್ಯಪ್ ನಂಬರ್ ಕೊಡ್ತೀವಿ, ಸೊ ದಟ್ ಯು ಹ್ಯಾವ್ ದಟ್ ಕಾನ್ಫಿಡೆನ್ಸ್. ಓಕೆ ಡಾಕ್ಟರ್, ಈಗಾಗಲೇ ನೀವು ಹೇಳ್ತಾ ಇದ್ರಿ ಮಗುಗೆ ಫೀಡ್ ಮಾಡುವಾಗ ಸೋಷಿಯಲ್ ಡಿಸ್ಟೆನ್ಸ್ ಇರಬೇಕು, N95 ಮಾಸ್ಕ್ ನ ಯೂಸ್ ಮಾಡ್ಬೇಕಂತ. ಇನ್ನು ಆಹಾರ ಪದ್ಧತಿ ಯಾವ ರೀತಿಯಾಗಿರ್ಬೇಕು ಈ ಗರ್ಭಿಣಿ ಸ್ತ್ರೀಯರದು ಅಂತ? ಫುಡ್ ಮೇಂಟೆನೆನ್ಸ್ ತುಂಬಾನೇ ಮುಖ್ಯ ಆಗಿರುತ್ತಲ್ಲ. ಫುಡ್ ಮೇಂಟೆನೆನ್ಸ್ ಇವಾಗ ಯಾವ ಪ್ರೆಗ್ನೆನ್ಸಿ ಆದ್ರೇನು ಅವ್ರು ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಂತಂದ್ರೆ ನೀರಿನ ಪದಾರ್ಥ ಚೆನ್ನಾಗಿ ಕುಡಿಬೇಕು. ಅವರು ಸರ್ ಹೇಳ್ದಂಗೆ ಅಟ್ಲೀಸ್ಟ್ 3-4 ಲೀಟರ್ ಫ್ಲೂಯಿಡ್ಸ್ ತಗೊಳ್ಳೇಬೇಕು ಅವರು. ಈ ವೆದರ್ ಅಲ್ಲಿ ಸ್ವಲ್ಪ ಕಮ್ಮಿ ಬೈ ಹ್ಯಾಬಿಟ್ ಸ್ವಲ್ಪ ಕಮ್ಮಿ ತಗೊಂತಾರೆ, ಬಟ್ ಫ್ಲೂಯಿಡ್ಸ್ ಅನ್ನೋದು ಚೆನ್ನಾಗಿ ತಗೋಬೇಕು. ಮತ್ತೆ ಡಯಟ್ ನಲ್ಲಿ ಐರನ್ ರಿಚ್ ಫುಡ್ ಅಂತ ಹೇಳ್ತೀವಿ ಅಂದ್ರೆ ಸೊಪ್ಪು, ಆಪಲ್ ಮತ್ತೆ ದಾನಿಂಬೆ ಇದೆಲ್ಲ ಸ್ವಲ್ಪ ಜಾಸ್ತಿ ತಗೋಬೇಕು. ದಿನ ಡ್ರೈ ಫ್ರೂಟ್ಸ್ ಚೂರು ಡೈಲಿ ತಗೋಬೇಕು, ಒಂದೇ ಸಲ ಜಾಸ್ತಿನೂ ತಗೋಬಾರ್ದು, ಇನ್ ಮಾಡ್ರೇಷನ್ ಎಲ್ಲಾ ತರ ಡ್ರೈ ಫ್ರೂಟ್ಸ್ ತಗೊಳ್ಳೇಬೇಕು. ಮತ್ತೆ ಇದು ಬಿಟ್ರೆ ಅವರು ಡೈಲಿ ಫ್ರೂಟ್ಸ್ ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ರೂಟ್ಸ್ ಬನಾನಾ
ಮತ್ತೆ ಆಪಲ್ ಆ ತರ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೂಟ್ಸ್ ದಿನ ತಗೋಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಇನ್ನೋ ಹೇಳ್ತಾ ಇದ್ರು ಯಾವೆಲ್ಲ ರೀತಿ ಫುಡ್ ನ ತಗೋಬೇಕು, ಯಾವೆಲ್ಲ ರೀತಿ ಫುಡ್ ನ ತಗೋಬಾರ್ದು ಅಂತ. ನೀವ್ ಹೇಳ್ತಾ ಇದ್ದಂಗೆ ಕೆಲವರು ಸಿಂಪ್ಟಮ್ಸ್ ಇದ್ರೂ ಕೂಡ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳೋದಿಲ್ಲ. COVID-19 ಪಾಸಿಟಿವ್ ಸಿಂಪ್ಟಮ್ಸ್ ಇದ್ರೂ ಕೂಡ ಅವ್ರು ಹೋಗಿ ಡಾಕ್ಟರ್ ನ ಕಾಂಟ್ಯಾಕ್ಟ್ ಮಾಡ್ತಿರೋದಿಲ್ಲ, ತುಂಬಾನೇ ನೆಗ್ಲೆಕ್ಟ್ ಮಾಡ್ತಾರೆ. ಇಂಥವ್ರಿಗೆ ನೀವ್ ಏನ್ ಹೇಳ್ತೀರಾ? ಇದು ಹೇಗಂದ್ರೆ ಕರೆಕ್ಟ್, ತುಂಬಾ ಜನ ಪಾಸಿಟಿವ್ ಬಂದಿದ ತಕ್ಷಣ ಆಕ್ಚುಲಿ BBMP ಅವ್ರು ಆಲ್ರೆಡಿ ಗೊತ್ತಾಗ್ಬಿಡತ್ತೆ, ನೋಟಿಫೈ ಆಗತ್ತೆ. ನೋಟಿಫೈ ಆಗ್ಬಿಟ್ರೆ ನಮ್ಮ ಮನೇಲಿ ಬಂದು ಸೀಲ್ ಹಾಕ್ಬಿಡ್ತಾರೆ, ನಮ್ಮ ಮನೇಲಿ ಸೀಲ್ ಮಾಡ್ಬಿಡ್ತಾರೆ, ಸೀಲ್ ಡೌನ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಅವ್ರು ತುಂಬಾನೇ ಒಂಥರ ಸೋಷಿಯಲ್ ಪ್ರಾಬ್ಲಮ್ಸ್ ಅನ್ಕೊಂಡು ಹೇಳಲ್ಲ. ಸೊ ನಾನು ಏನ್ ಹೇಳ್ತೀನಿ ಅಂದ್ರೆ, ಯಾರಿಗಾದ್ರೂ ಸಣ್ಣದಾಗಿ ಈಗ ನಿಮ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ನಿಮ್ ಮನೇಲಿ 4 ಜನ ಇದಾರೆ ಅನ್ಕೊಳ್ಳಿ, ನಿಮ್ಗೇನಾದ್ರೂ ಕೆಮ್ಮು ನೆಗಡಿ ಸ್ಟಾರ್ಟ್ ಆಯ್ತು, ನೀವು ಅದನ್ನ ಸರಿಯಾಗಿ ಆಗ್ಲೇ ಸೂಕ್ತವಾಗಿ ಸಲಹೆ ಪಡೆದು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದ್ರೆ ನಿಮ್ ಅಕ್ಕಪಕ್ಕ ಇರೋರ್ಗು ಬರುತ್ತೆ. ಸೊ ನೀವು ಎಷ್ಟು ಜಾಸ್ತಿ ಹರಡ್ತೀರಾ ನಿಮಗೆ ಪ್ರಾಬ್ಲಮ್ ಜಾಸ್ತಿ ಆಗತ್ತೆ. ಓಕೆ, ಸೊ ಅದಕ್ಕೆ ಇದು ಒಂಥರ ಸೋಷಲ್ ಟ್ಯಾಬು ಥರ ಅನ್ಕೊಬಾರ್ದು. ಇದು ಎಲ್ಲರಿಗೂ ಒಂದಾನೊಂದಿನ ಇದು ಯಾವ ರೀತಿಲಿ ಇದು ಹರಡ್ತಾ ಇದೆ ಅಂದರೆ ಮೋಸ್ಟ್ ಆಫ್ಲಿ ಎಲ್ಲರಿಗೂ ಬಂದೇ ಬರುತ್ತೆ, ಇಲ್ಲ ಹರ್ಡ್ ಇಮ್ಯುನಿಟಿ ಅಂತ ಬಂದೇ ಬರುತ್ತೆ. ಸೊ ಆ ಥರ ನೀವು ಭಯಭೀತಿಯಾಗಿ ಬೇರೆಯವ್ರಿಗೆ ಹರಡಿ ಬೇರೆಯವ್ರಿಗೂ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿ, ನೀವು ಏನಾದ್ರು ಮನೇಲಿ ಸಣ್ಣ ಪುಟ್ಟ ಮಕ್ಕಳಿರ್ತಾರೆ, ಇಲ್ಲ ನಿಮ್ಮ ತಂದೆ ತಾಯಿ ಇರ್ತಾರೆ, ಅವ್ರಿಗೆ BP ಶುಗರ್ ಇರ್ಬೋದು, ಅವ್ರಿಗೆ ಹರಡೋ ಚಾನ್ಸಸ್ ಜಾಸ್ತಿ. ಸೊ ನೀವು ಅದನ್ನು ಯೋಚಿಸ್ಕೊಂಡು ಅಟ್ಲೀಸ್ಟ್ ಅದಕ್ಕೋಸ್ಕರ ಅಟ್ಲೀಸ್ಟ್ ಟ್ರೀಟ್ಮೆಂಟ್ ತಗೊಂಡು ನೀವು ನಿಮ್ಮನ್ನ ನಿಮ್ಮ ಫ್ಯಾಮಿಲಿನ ನಿಮ್ಮನ್ನ ಕಾಪಾಡ್ಕೊಬೇಕಾಗ್ಬರುತ್ತೆ. ಓಕೆ ಡಾಕ್ಟರ್, ಇನ್ನು ಡಾಕ್ಟರ್ ಹೇಳ್ತಾ ಇದ್ರು ಹಿರಿಯರಿಗೆ ಮಕ್ಕಳಿಗೆ ಬಂದ್ರೆ ತುಂಬಾನೇ ಡೇಂಜರ್ COVID-19 ಅಂತ. ಇನ್ನು ಆಗತಾನೆ ಹುಟ್ಟಿದ ಮಗುಗೆ ಒಂದ್ ವೇಳೆ ತಾಯಿಗೆ ಪಾಸಿಟಿವ್ ಇರುತ್ತೆ, ಮಗು ಡಿಲಿವರಿ ಆಗುತ್ತೆ, ಆ ಮಗುನ ಯಾವ ರೀತಿಯಾಗಿ ಸುರಕ್ಷಿತವಾಗಿ ಸೇಫ್ ಆಗಿ ನೋಡ್ಕೋಬೇಕಾಗುತ್ತೆ ಅಂತ? ಇವಾಗ ತಾಯಿಗೆ ಪಾಸಿಟಿವ್ ಬಂದ್ರೆ ಮಗುಗೆ ಇನ್ಫೆಕ್ಷನ್ ಬರಬಾರ್ದು ಅಂತ ಸ್ವಲ್ಪ ಡಿಸ್ಟೆನ್ಸ್ ಎಲ್ಲ ಹೇಳಿದ್ವಲ್ವ, ಸೋಷಿಯಲ್ ಡಿಸ್ಟೆನ್ಸಿಂಗ್, ಅದೇ ತರ ಫಾಲೋ ಮಾಡ್ಬೇಕು. ಬಟ್ ಇವಾಗ ತನಕ ರಿಪೋರ್ಟ್ಸ್ ಏನೇನ್ ನೋಡಿದೀವೋ, ಮಗುನು ಪಾಸಿಟಿವ್ ಬಂದ್ರೆ ಯೂಶಲಿ ಒಂದ್ 2-3 ದಿವಸ ಆದ್ಮೇಲೆ ರಿಪೀಟ್ ಮಾಡಿದ್ರೆ ತಿರ್ಗಾ ನೆಗೆಟಿವ್ ಬರ್ತದೆ ರಿಪೋರ್ಟ್. ಪ್ಲಸ್ ಯಾವ್ಯಾವ ಮಗುಗೆ ಪಾಸಿಟಿವ್ ಬಂದಿದೆಯೋ ಅವರೆಲ್ಲ ಚೆನ್ನಾಗಿದ್ದಾರೆ, ಸದ್ಯಕ್ಕೆ ಅಷ್ಟೊಂದು ತೊಂದರೆ ಏನ್ ಕಾಣಿಸ್ತಾ ಇಲ್ಲ. ಸೊ ತುಂಬಾ ಸಿಕ್ ಆಗಿರೋ ತಾಯಿ ಅಂದ್ರೆ ತುಂಬಾ ಆಕ್ಸಿಜನ್ ಅಲ್ಲಿ ಬ್ಲಡ್ ಅಲ್ಲಿ ಆಕ್ಸಿಜನ್ ಸ್ಯಾಚುರೇಷನ್ ಕಮ್ಮಿ ಇದೆ, ತೀರಾ BP ಜಾಸ್ತಿ ಇದೆ, ಬೇರೆ ತೊಂದರೆಗಳು ಪ್ರೆಗ್ನೆನ್ಸಿಯಲ್ಲಿ ಅಪಾರ್ಟ್ ಫ್ರಮ್ ಬೇರೆ ತರ ತೊಂದರೆಗಳು, BP ಶುಗರ್ ಮತ್ತೆ ದಪ್ಪಾಗಿರೋರ್ಗೆ ಜಾಸ್ತಿ ಎಫೆಕ್ಟ್ ಆಗ್ತಾ ಇದೆ. ಸೊ ಈ ತರ ಪಾಸಿಟಿವ್ ಇದ್ದು ಮಗುಗೂ ಪಾಸಿಟಿವ್ ಆದ್ರೆ ಅವಾಗ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಮಗುನು ಮಾನಿಟರ್ ಮಾಡ್ತೀವಿ ಅಟ್ಲೀಸ್ಟ್ ಒಂದ್ ವಾರ ನೋಡ್ಬಿಟ್ಟು, ಒಂದ್ ವಾರ ಆದ್ಮೇಲೂ ಕೆಲವೊಂದ್ಸತಿ ಟೆಸ್ಟ್ ರಿಪೀಟ್ ಮಾಡಿ ನೆಗೆಟಿವ್ ಆಗೋ ತನಕ ಮಗುನ್ ಸ್ವಲ್ಪ ನೋಡ್ಕೋತಾ ಇದೀವಿ. ಇವಾಗ ಮಗು ಸ್ಯಾಚುರೇಷನ್, ಮಗು ಫೀಡಿಂಗ್ ಮಾಡೋದು ಅದೆಲ್ಲ ಸದ್ಯಕ್ಕೆ ಇವಾಗ ತನಕ ನೋಡಿರೋ ರಿಪೋರ್ಟ್ಸ್ ಪ್ರಕಾರ ಎಲ್ಲ ಮಕ್ಳಿಗೂ ಚೆನ್ನಾಗಾಗ್ತಿದೆ, ಅಷ್ಟೊಂದ್ ತೊಂದರೆ ಆಗ್ತಿಲ್ಲ. ಬಟ್ ಮುಂದೆ ಏನಾಗುತ್ತೋ ಅನ್ನೋದು ಇನ್ನ ನೋಡ್ತಾ ಇದೀವಿ. ಲಾಂಗ್ ಟರ್ಮ್ ಒಂದು 5-10 ಇಯರ್ಸ್ಗೆ ಈ ಕೊರೋನಾ ವೈರಸ್ ಎಫೆಕ್ಟ್ ಹೇಗಿರುತ್ತೆ ಅದು ಇನ್ನ ನೋಡ್ತಾ ಇದೀವಿ. ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ COVID-19 ಪಾಸಿಟಿವ್ ಬಂದ್ರೆ ಯಾವೆಲ್ಲ ರೀತಿ ಕೇರ್ ತಗೋಬೇಕು, ತಾಯಿ ಮಗು ಎಷ್ಟು ಸೇಫ್ ಆಗಿರಬೇಕು, ಹಾಗೆ ಆಸ್ಟರ್ RV ಹಾಸ್ಪಿಟಲ್ ಅಲ್ಲಿ ಯಾವೆಲ್ಲ ರೀತಿ ಟ್ರೀಟ್ಮೆಂಟ್ ಸಿಗುತ್ತೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಥ್ಯಾಂಕ್ ಯು ಇಬ್ರಿಗೂ ಕೂಡ. ನೋಡಿದ ವೀಕ್ಷಕರೇ, ಇದಾಗಿತ್ತು ಹೊತ್ತಿನ ವಿಶೇಷ. ನಂಬಿಕೆ ಮತ್ತು ವಿಶ್ವಾಸಾರ್ಹ ನ್ಯೂಸ್ಗಾಗಿ ನೋಡ್ತಾ ಇರಿ TV5, ಇದು ವಾಸ್ತವದ ಪ್ರತಿರೂಪ.